ಕರ್ನಾಟಕವೆಂಬ ನಾಡು ಕೇವಲ ಭೌಗೋಳಿಕ ಕ್ಷೇತ್ರವಲ್ಲ. ಅದು ಸಂಸ್ಕೃತಿಯ ತವರು, ಶೌರ್ಯ ಸಾಹಸದ ನೆಲೆ, ಕಲೆಯ ಹೊಳಪು, ವಿಜ್ಞಾನ ತಂತ್ರಜ್ಞಾನದ ಹೆಜ್ಜೆ ಗುರುತು. ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಹೃದಯ ಭಾಗದಲ್ಲಿ, ಭೂಮಿ ಕಾಳಿಯಿಂದ ಕವಿತೆಗೆ ಪರಿವರ್ತನೆಯಾದ ಒಂದು ಮಹಾಪ್ರದೇಶವಿತ್ತು. ಅಲ್ಲಿ ನದಿ ಕಾಡುಗಳ ಮಧ್ಯೆ ತಲೆಯೆತ್ತಿದ ರಾಜ್ಯವೇ ಕರ್ನಾಟಕ. ಈ ರಾಜ್ಯವನ್ನು ದೇವತೆಗಳು ತಮ್ಮ ತಪಸ್ಸು ಮಾಡಿದ ಸ್ಥಳವೆಂದೂ, ಶಾಸಕರು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ನೆಲವೆಂದೂ ಕಂಡಿದ್ದರು. ಈ ನೆಲದ ಹೃದಯದಲ್ಲಿ ಕಾವೇರಿ, ತುಂಗಾ, ಭದ್ರಾ, ಶರಾವತಿ ಮುಂತಾದ ನದಿಗಳು ಹರಿಯುತ್ತಾ, ಜನತೆಗೆ ಜೀವ ನೀಡುತ್ತಾ ಹರಿಯುತ್ತಿದ್ದವು. ಒಂದು ಹಳ್ಳಿಯಲ್ಲಿ ಹಿರಿಯನೊಬ್ಬನು ತನ್ನ ಮೊಮ್ಮಗನಿಗೆ ಇತಿಹಾಸವನ್ನು ವಿವರಿಸುತ್ತಿದ್ದ. ಅಯ್ಯಪ್ಪ, ನೀನು ಕೇಳುತ್ತಿದ್ದೀಯಾ? ಈ ಕರ್ನಾಟಕವೆಂಬ ನಾಡು ಕೇವಲ ಭೂಭಾಗವಲ್ಲ. ಇದು ಧೈರ್ಯವಂತರ ತವರು, ಕಲಾವಿದರ ಕ್ಯಾನ್ವಸ್, ಮತ್ತು ವಿಜ್ಞಾನಿಗಳ ನವೀನತೆ. ಮಗನು ಕುತೂಹಲದಿಂದ ಕೇಳಿದ, ಅಜ್ಜ, ಈ ನಾಡಿನಲ್ಲಿ ಏನು ವಿಶೇಷವಿತ್ತು? ಹಿರಿಯನು ನಗೆಬರಿಸುತ್ತಾ ಹೇಳಿದರು, ನಮ್ಮ ನಾಡು ಹೊಯ್ಸಳರ ಶಿಲ್ಪಕಲೆಗೆ, ವಿಜಯನಗರದ ವೈಭವಕ್ಕೆ, ಮೈಸೂರಿನ ದಸರಾ ಮತ್ತು ಸಂಗೀತದ ಪುರಂದರ ದಾಸರ ಗಾನಗಳಿಗೆ ಹೆಸರಾಗಿತ್ತು. ಇಲ್ಲಿ ನಾಡೋಜರು, ಶಹೀರರು, ಯೋಧರು ಎಲ್ಲರೂ ಒಂದೇ ನೆಲದಲ್ಲಿ ಬೆಳೆದವರು.